MRR Hospital is very nice. Nice swimming pool, food accommodation is very nice. We can come here and we can warm up and for a cheer up. Everything is very good and cheapable and it's good to health. That's all. ಇಲ್ಲ ಅಲ್ಲಿ ಇದೆಲ್ಲ ನೀವು ಹೇಳಿ ಏನೋ MRR ಬಗ್ಗೆ ಸ್ವಿಮ್ಮಿಂಗ್ ಪೂಲ್ ಬಗ್ಗೆ ಚೆನ್ನಾಗಿದೆಯಾ ಕ್ಲೀನ್ ಆಗಿದೆಯಾ ಸೇ ಸಮಥಿಂಗ್ ಅಬೌಟ್ MRR swimming pool, just swimming pool. Extremely clean water and I think it's very peaceful. The weather is amazing, so it's much better to swim in this weather. Okay. And having a great time. MRR ತುಂಬ ಚೆನ್ನಾಗಿದೆ, ನ್ಯಾಚುರಲ್ ಆಗಿ ತುಂಬ ಸ್ವಿಮ್ಮಿಂಗ್ ಪೂಲು ಎಲ್ಲ ಫುಡ್ಡು ಗಿಡ್ಡು ಎಲ್ಲ ಚೆನ್ನಾಗಿದೆ, ಫುಡ್ ಕ್ಯಾಂಟೀನು ಚೆನ್ನಾಗಿದೆ. ಅಂದರೆ ಇನ್ನೊಂದು ಸ್ವಲ್ಪ ಗೇಮ್ಸು ಇದೆಲ್ಲ ಇಕ್ಕಿದ್ರೆ ಇನ್ನೂ ಚೆನ್ನಾಗಿರೋದು. ಒಂಥರ ರೆಸಾರ್ಟ್ ಥರನೇ ಚೆನ್ನಾಗಿದೆ. ನಮಗೆ ಇಲ್ಲಿ ಹಾಸ್ಪಿಟಲಿಗೆ ಬಂದಿದ್ದೀವಿ ಅಂತ ಅನಿಸಲ್ಲ, ತುಂಬ ಚೆನ್ನಾಗಿದೆ.